ನಮಸ್ಕಾರ ಕರ್ನಾಟಕ. ನಮ್ಮ ಪ್ರೀವಿಯಸ್ ವಿಡಿಯೋ ತುಂಬ ವೈರಲ್ ಆಗಿದೆ. ನಮ್ಮ ಹೊಸಪೇಟ್ ಕಸ್ಟಮರ್ ಆ ವಿಡಿಯೋ ನೋಡಿ ಸೇಮ್ ವರ್ಕ್ ನಮಗೂ ಬೇಕಂತೇಳಿ ಆರ್ಡ್ರ್ ಕೊಟ್ಟಿದ್ದಾರೆ. ಇವೆಂಟ್ಗೋಸ್ಕರ ಅಕ್ರೋಲಿಕ್ ವರ್ಕ್, MDF ವರ್ಕ್, WPC ವರ್ಕ್ ಎಲ್ಲ ಥರದ ಜಾಲಿ ಕಟ್ಟಿಂಗ್ ವರ್ಕ್ಸ್ ನಮ್ಮ ಹತ್ರ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಹೊಸಪೇಟಲ್ಲಿರುವ ವಿಶ್ವಕರ್ಮ ವುಡ್ ಕಾರ್ವಿಂಗಲ್ಲಿ ಯಾವುದೇ ಥರ 3D ವರ್ಕ್, 2D ವರ್ಕ್ ಎಲ್ಲ ವರ್ಕ್ ನಮ್ಮ ಹತ್ರ ಸಿಗ್ತಾ ಇದೆ. ಈವೆಂಟ್ಸಲ್ಲಿ ಬ್ಯಾಕ್ಗ್ರೌಂಡ್ ಯೂಸ್ ಮಾಡೋ ಸಿಗ್ನೇಚರ್ ಲೋಗೋನು ನಮ್ಮ ಹತ್ರ ಸಿಗುತ್ತೆ. ಇವೆಂಟ್ಗೋಸ್ಕರ ಭಾಳಷ್ಟು ವರ್ಕ್ ಬಜೆಟ್ ಪ್ರೈಸಲ್ಲಿ ಸಿಗ್ತಾ ಇದೆ. ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಈವೆಂಟ್ ಮ್ಯಾನೇಜರ್ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಕಾಮೆಂಟಲ್ಲಿ ಟ್ಯಾಗ್ ಮಾಡಿ. ಕೆಳಗಡೆ ಇರುವ ನಂಬರ್ಗೆ ಸಂಪರ್ಕಿಸಿ. ವಿಶ್ವಕರ್ಮ ವುಡ್ ಕಾರ್ವಿಂಗ್ ಹೊಸಪೇಟೆ. ಫೈನಲ್ ಔಟ್ಪುಟ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ.